ಇದು ಕಿಡ್ನಿ ವೈಫಲ್ಯಕ್ಕೆ ಕಾರಣವಾಗುತ್ತಾ? ಆ ಕಾಫ್ ಸಿರಪ್ ಅಲ್ಲಿ ಪ್ರಿಸರ್ವೇಟಿವ್ ಏನ್ ಯೂಸ್ ಮಾಡಿರ್ತಾರೆ ಆ ಕೆಮಿಕಲ್ ನಿಂದ ಕಿಡ್ನಿ ವೈಫಲ್ಯ ಆಗಿರಬಹುದು. ಕಾಫ್ ಸಿರಪ್ ಯೂಸ್ ಮಾಡೋದ್ರಿಂದ ಮಕ್ಕಳ ಸಾವು ನೋವು ಆಗೋದಿಲ್ಲ. ಲಿಮಿಟ್ ಎಷ್ಟು ಸರ್ ಹಾಗಾದ್ರೆ? ನಾವು ಪರ್ ಬಾಡಿ ಕೆಜಿ ವೇಟ್, ಒಂದು ಕೆಜಿ ಬಾಡಿ ವೇಟ್ ಗೆ ಇಷ್ಟು ಮದ್ದು ಅಂತ ಕೊಡ್ತಾರೆ. ಕೈ ಶೇಕ್ ಆಗುತ್ತೆ, ಎದೆ ಡಬ ಡಬ ಅಂತ ಬಡಿಯೋದು, ಕಿಕ್ ಕೊಡ್ದಂಗ್ ಆಗುತ್ತೆ ಅಂತ ಹೇಳಿ. ಹೋಮ್ ರೆಮಿಡೀಸ್ ಏನಾದ್ರೂ ಇದೆಯಾ ಅಂತ? ಹೋಮ್ ರೆಮಿಡೀಸ್ ನಮ್ಮ ಮನೆಯಲ್ಲೇ ಇದೆ. ನಮ್ಮ ಇಂಡಿಯನ್ ಸ್ಪೈಸಸ್, ಅದರಿಂದ ಮಾಡಿರುವಂತಹ ಕಷಾಯ, ಅದಕ್ಕಿಂತ ಮಿಗಿಲಾಗಿದ್ದ ಕಾಫ್ ಸಿರಪ್ ಯಾವುದು? ಅರಿಶಿಣ, ಕಾಳು ಮೆಣಸು, ಲವಂಗ, ಜೇನುತುಪ್ಪ. ಕಾಮನ್ ಕೋಲ್ಡ್, ಕಾಮನ್ ಫ್ಲೂಗೆ ಜಾಸ್ತಿ ಮೆಡಿಸಿನ್ ಕೊಡೋ ಅವಶ್ಯಕತೆ ಇಲ್ಲ. ಅವು ಸೆಲ್ಫ್ ಲಿಮಿಟಿಂಗ್ ಇರುತ್ತೆ. ನಮಸ್ಕಾರ ವೀಕ್ಷಕರೇ, ಡಾಕ್ಟರ್ ಬಾಸ್ಗೆ ಸ್ವಾಗತ. ನಾನು ಅಪೇಕ್ಷಾ ಜೈನ್. ಇತ್ತೀಚೆಗಷ್ಟೇ ಮಧ್ಯಪ್ರದೇಶ ಹಾಗೂ ರಾಜಸ್ಥಾನದಲ್ಲಿ 11 ಮಕ್ಕಳು ಈ ಕಫ್ ಸಿರಪ್ ಅನ್ನ ಸೇವಿಸಿ ಕಿಡ್ನಿ ವೈಫಲ್ಯದಿಂದ ಸಾವನ್ನಪ್ಪಿರೋ ಘಟನೆ ನಡೆದಿದೆ. ಸೊ ಇದರ ಸತ್ಯಾಸತ್ಯತೆ ಏನು? ನಿಜಕ್ಕೂ ಕಾಫ್ ಸಿರಪ್ ಸೇವಿಸೋದ್ರಿಂದ ಕಿಡ್ನಿ ಫೇಲ್ಯೂರ್ ಆಗತ್ತಾ? ಇದ್ರ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಖ್ಯಾತ ಶ್ವಾಸಕೋಶ ತಜ್ಞರಾಗಿರುವಂತಹ ಡಾಕ್ಟರ್ ಗಣೇಶ್ ಪ್ರತಾಪ್ ಅವರಿದ್ದಾರೆ. ಇವರು ಕಾಫ್ ಎಕ್ಸ್ಪರ್ಟ್ ಆಗಿದ್ದು ಸಾಕಷ್ಟು ಶ್ವಾಸಕೋಶ ರಿಲೇಟೆಡ್ ಆರೋಗ್ಯ ಸಮಸ್ಯೆಗಳಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ. ಸರ್ ನಮಸ್ಕಾರ. ನಮಸ್ತೆ. ಕಾಫ್ ಸಿರಪ್ ಅನ್ನುವಂಥದ್ದು ವೆರಿ ಮೋಸ್ಟ್ ಕಾಮನ್ ಡ್ರಗ್ ನಮ್ಮ ಇಂಡಿಯಾದಲ್ಲಿ. ಸೊ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಕೆಮ್ಮು ಅಂತ ಕಾಣಿಸ್ಕೊಂಡಾಗ ಫಸ್ಟ್ ಅಪ್ರೋಚ್ ಮಾಡೋದೇ ಕಾಫ್ ಸಿರಪ್ ತಗೊಳ್ಳುವಂಥದ್ನ. ಸೊ ನಿಜವಾಗ್ಲೂ ಇದು ಕಿಡ್ನಿ ವೈಫಲ್ಯಕ್ಕೆ ಕಾರಣವಾಗುತ್ತಾ ಅಂತ? ಇಲ್ಲ, ನಾವು ದಿನನಿತ್ಯ ಕೆಮ್ಮು ಸಿರಪ್ಗಳನ್ನ ಯೂಸ್ ಮಾಡ್ತಾನೆ ಇರ್ತೀವಿ. ಆಸ್ ಅ ಕಾಫ್ ಎಕ್ಸ್ಪರ್ಟ್, ಕೆಮ್ಮಿಗೆ ವೆರಿ ಕಾಮನ್ ಆಗಿ ನೀವು ಹೇಳ್ದಂಗೆ ಮೊದಲನೇದಾಗಿ ಯೂಸ್ ಮಾಡೋದೇ ಕಾಫ್ ಸಿರಪ್. ಆದರೆ ಈ ಸುದ್ದಿ ಬಂದ ನಂತರ ಎಲ್ಲರಿಗೂ ಒಂದು ಕ್ವಶನ್ ಮಾರ್ಕ್ ಆಗಿಬಿಟ್ಟಿದೆ. ನಾವು ಚಿಕ್ಕವರಿದ್ದಾಗಿಂದನೂ ಕಾಫ್ ಸಿರಪ್ ತಗೊಂಡಿದ್ವಲ್ಲ, ಇದ್ಯಾಕೆ ಇಷ್ಟೊಂದು ಪ್ರಾಬ್ಲಮ್ ಆಯಿತು? ನಾವು ಎಷ್ಟೊಂದು ಸತಿ ಸೈಡ್ ಎಫೆಕ್ಟ್ಸ್ ನೋಡಿದ್ದೀವಿ ಕಾಫ್ ಸಿರಪ್. ಆದರೆ ಈ ಚಿಕ್ಕ ಮಕ್ಕಳಿಗೆ ಆದಂತಹ ಅವಘಡದ ಬಗ್ಗೆ ನಾವು ಯಾವತ್ತು ಈ ಥರದ್ದೊಂದು ಘಟನೆ ಆಗಿರೋದನ್ನು ಕೇಳಿರಲಿಲ್ಲ. ಈ ಘಟನೆಯನ್ನ ವಿಶ್ಲೇಷಣೆ ಮಾಡೋದಾದ್ರೆ, ಆ ಕಾಫ್ ಸಿರಪ್ ಅಲ್ಲಿ ಪ್ರಿಸರ್ವೇಟಿವ್ ಏನ್ ಯೂಸ್ ಮಾಡಿರ್ತಾರೆ ಆ ಕೆಮಿಕಲ್ ನಿಂದ ಕಿಡ್ನಿ ವೈಫಲ್ಯ ಆಗಿರಬಹುದು ಅನ್ನೋ ಒಂದು ಸಂಶಯ ಇದೆ. ಸೊ ಕಾಫ್ ಸಿರಪ್ ಯೂಸ್ ಮಾಡೋದ್ರಿಂದ ಮಕ್ಕಳ ಸಾವು ನೋವು ಆಗೋದಿಲ್ಲ. ಅದನ್ನ ಇತಿಮಿತಿಗಿಂತ ಜಾಸ್ತಿ ಓವರ್ ಡೋಸ್ ಆದಲ್ಲಿ ಅಥವಾ ಓವರ್ ದ ಕೌಂಟರ್ ನಾವಾಗೆ ಹೋಗಿ ಯಾವುದೋ ಒಂದು ಕಾಫ್ ಸಿರಪ್ ಕೊಡಿ ಅಂತ ತಗೊಂಡು ಮಕ್ಕಳಿಗೆ ಹಾಕಿದಾಗ ಆವಾಗ ತೊಂದರೆಗಳಾಗಿ ಈ ತರ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ಈಗ ಲಿಮಿಟ್ ಎಷ್ಟು ಸರ್ ಹಾಗಾದ್ರೆ? ಈಗ ಕಾಫ್ ಸಿರಪ್ ಲಿಮಿಟ್ ಇಲ್ಲದೆ ಅವ್ರು ಬೇಕಾಬಿಟ್ಟಿ ತಗೊಂಡು ಈ ರೀತಿ ವೈಫಲ್ಯ ಸಂಭವಿಸಿರ್ಬೋದು ಅಂತ ನೀವು ಹೇಳ್ತಿದ್ದೀರಾ. ಸೊ ಯಾವ ಲಿಮಿಟ್ ಅಲ್ಲಿ ನಾವು ಪರ್ ಡೇ ಕಾಫ್ ಸಿರಪ್ ಅನ್ನ ಕನ್ಸ್ಯೂಮ್ ಮಾಡ್ಬೇಕಾಗತ್ತೆ? ಎಸ್. ಸೊ ಇವಾಗ ದೇರ್ ಆರ್ ಸೋ ಮೆನಿ ವೆರೈಟಿ ಆಫ್ ಕಾಫ್. ಒಂದೊಂದು ಕೆಮ್ಮಿಗೆ ಒಂದೊಂದು ತರ ಕಾಫ್ ಸಿರಪ್ಗಳಿದೆ. ಸೊ ನಾವು ಇದನ್ನ ಜನರಲೈಸ್ ಆಗಿ ಆನ್ಸರ್ ಮಾಡಕ್ ಆಗೋದಿಲ್ಲ. ಈ ಕ್ವಶನ್ ಅಂತ ಬಂದಾಗ ಯಾವ ತರದ ಕೆಮ್ಮು, ಯಾವ ಏಜಿನ ಕೆಮ್ಮು? ಚಿಕ್ಕ ಮಕ್ಕಳಿಗಾದರೆ ನಾವು ಪರ್ ಬಾಡಿ ಕೆಜಿ ವೇಟ್, ಒಂದು ಕೆಜಿ ಬಾಡಿ ವೇಟ್ಗೆ ಇಷ್ಟು ಮದ್ದು ಅಂತ ಕೊಡ್ತಾರೆ. ಸೊ ಅವರಿಗೆ ವೆಟ್ ಕಫ್ ಆದಾಗ ಅದು 1 mg ಇರ್ಬೋದು, 2 mg ಇರ್ಬೋದು, ಅಥವಾ ಡ್ರೈ ಕಾಫ್ ಇದ್ದಾಗ ಅದು ಬೇರೆ ಡೋಸೇಜ್ ಇರ್ಬೋದು. ಸೊ ಇದಕ್ಕೆ ಜನರಲೈಸ್ ಆಗಿ ಹೇಳಕ್ಕಾಗಲ್ಲ. ನೀವು ಕೆಮ್ಮಿನೊಡನೆ ನಿಮ್ಮ ಡಾಕ್ಟರ್ ಹತ್ರ, ಕಾಫ್ ಎಕ್ಸ್ಪರ್ಟ್ ಹತ್ರ ಹೋದಾಗ ಅವರು ಈ ಕಾಯಿಲೆಗೆ ಇಷ್ಟಕ್ಕೆ ಇಷ್ಟು ಅಂತ ಮದ್ದು ಕೊಡ್ತಾರೆ. ಅದನ್ನಷ್ಟೇ ತಗೋಬೇಕು. ಜನ ಮಾಡೋ ತಪ್ಪೇನು ಅಂತಂದ್ರೆ, ತಮಗೆ ಹೆಂಗ್ ಬೇಕು, 1 ಸ್ಪೂನ್ ತಗೊಂಡ್ಬಿಟ್ಟೆ, ಒಂದು ಅದ್ರದ್ದು ಮೇಲ್ಗಡೆ ಕವರ್ ಕಪ್ ಇರುತ್ತಲ್ಲ, ಅದರಿಂದ ಒಂದು ತಗೊಂಡ್ಬಿಟ್ಟೆ. ಕೆಲವು ಜನ ಅಂತೂ ಆ ಬಾಟಲ್ನೇ ಎತ್ಬಿಡ್ತಾರೆ. ಈ ತರ ಮಾಡಿದಾಗ ತುಂಬಾ ತೊಂದರೆ ಆಗುತ್ತೆ. ಅದರಲ್ಲೂ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ತಾವೇ ಮೆಡಿಕಲ್ಗೆ ಹೋಗಿ ಪರ್ಚೇಸ್ ಮಾಡಿ ಕಾಫ್ ಸಿರಪ್ ಸೇವನೆ ಮಾಡೋದು ಸರ್ವೇ ಸಾಮಾನ್ಯವಾಗಿ ನೋಡ್ತೀವಿ ನಾವು. ಪ್ರತಿಯೊಂದು ಮೆಡಿಕಲ್ ಶಾಪ್ ಅಲ್ಲಿ ಹೋಗಿ ನೋಡಿದಾಗೂ, ಇದು ನಮ್ಮ ಕರ್ನಾಟಕದಲ್ಲಂತೂ ಇನ್ನೂ ಜಾಸ್ತಿ. ಯಾಕಂದ್ರೆ ಎಲ್ಲಾ ಮೆಡಿಕಲ್ ಶಾಪ್ ಅಲ್ಲೂ ಅದೊಂದು ಫ್ರೀ ಲೈಸೆನ್ಸ್ ತರ ಇದೆ. ವಿತೌಟ್ ಪ್ರಿಸ್ಕ್ರಿಪ್ಷನ್ ಆಲ್ಸೋ ಎಲ್ಲ ಕಡೆ ಕಾಫ್ ಸಿರಪ್ ಕೊಡ್ತಾರೆ, ಮದ್ದುಗಳು ಕೊಡ್ತಾರೆ. ಸೊ ಇದರಿಂದ ತೊಂದರೆಗಳು ಜಾಸ್ತಿ. ಸೊ ಯಾವ ತೊಂದರೆಗಳಾಗಬಹುದು ಅದನ್ನ ನಾವು ಮುಂದಿನ ಎಸ್. ಈಗ ಕಿಡ್ನಿ ವೈಫಲ್ಯ ಹೊರತುಪಡಿಸಿ ಬೇರೆ ಯಾವ ರೀತಿ ತೊಂದರೆಗಳು ಆಗಬಹುದು ಅಂತ? ಸೊ ಜನರಲ್ ಆಗಿ ಕಾಫ್ ಸಿರಪ್ ಓವರ್ ಡೋಸ್ ಆದಾಗ ಟ್ರೆಮರ್ಸ್ ಅಂತ ಬರುತ್ತೆ. ಟ್ರೆಮರ್ಸ್ ಅಂತಂದ್ರೆ ಕೈ ಶೇಕ್ ಆಗೋದು. ಇದು ಬೀಟಾ 2 ರಿಸೆಪ್ಟರ್ಸ್ ಅಗೋನಿಸ್ಟ್ ಅಂತ ಇರ್ತೀವಿ. ಇದು ಮೆಡಿಕಲ್ ಒಂದು ಸಿಸ್ಟಮ್ಯಾಟಿಕ್ ಸೈಡ್ ಎಫೆಕ್ಟ್. ಬೀಟಾ 2 ರಿಸೆಪ್ಟರ್ಸ್ ಅಂತ ಇರುತ್ತೆ. ಆ ಕೆಮಿಕಲ್ ಅಲ್ಲಿ ಹೋಗಿ ಆಕ್ಟ್ ಆಗುತ್ತೆ. ಅದು ಲಂಗ್ಸ್ ಅಲ್ಲೂ ಆಕ್ಟ್ ಆಗುತ್ತೆ, ಕೈಯಲ್ಲೂ ಹೋಗಿ ಆಕ್ಟ್ ಆಗಿದಾಗ ಅದಕ್ಕೆ ಸ್ವಲ್ಪ ಸೈಡ್ ಎಫೆಕ್ಟ್. ಕೆಲವು ಜನಕ್ಕೆ ಹ್ಯಾಂಡ್ ಶೇಕಿಂಗ್, ಇನ್ನು ಕೆಲವು ಜನಕ್ಕೆ ಎದೆ ಡಬ ಡಬ ಅಂತ ಬಡಿಯೋದು, ಪಾಲ್ಪಿಟೇಷನ್ ಅಂತ ಹೇಳ್ತೀವಿ, ಅದು
ಇನ್ನು ತುಂಬಾ ಕಾಮನ್ ಆಗಿ ನೋಡುವಂತಹ ಸೈಡ್ ಎಫೆಕ್ಟ್ ಏನು ಅಂತಂತಂದ್ರೆ ಡ್ರೌಸಿನೆಸ್ ಅಥವಾ ಕಿಕ್ ಕೊಡ್ದಂಗೆ ಆಗುತ್ತೆ ಅಂತ ಹೇಳ್ತೀವಿ. ಅದನ್ನ ಎಷ್ಟೊಂದು ಜನ ಮಿಸ್ಯೂಸು ಮಾಡ್ತಾ ಇದ್ರು. ಅದಕ್ಕೆ ಕೆಲವೊಂದು ಕಾಫ್ ಸಿರಪ್ ಕಂಪ್ಲೀಟ್ ಆಗಿ ಬ್ಯಾನು ಆಗಿದೆ, ಕೆಲವೊಂದು ವಿತೌಟ್ ಪ್ರಿಸ್ಕ್ರಿಪ್ಷನ್ ಕೊಡೋದೇ ಇಲ್ಲ. ಈಗ ಕಫ್ ಸಿರಪ್ ಅನ್ನ ವಿದೌಟ್ ಪ್ರಿಸ್ಕ್ರಿಪ್ಷನ್ ತಗೋಬಾರ್ದು ಅಂತ ಗೊತ್ತಾಯ್ತು. ಇನ್ ಕೇಸ್ ಎಮರ್ಜೆನ್ಸಿ ಸಿಚುವೇಶನ್, ಈಗ ತುಂಬಾ ಕೆಮ್ತಾ ಇದ್ದಾರೆ ಮಕ್ಕಳು, ತುಂಬಾ ಇನ್ಸ್ಟೆಂಟ್ ರಿಲೀಫ್ ಬೇಕು ಅಂದ್ರೆ ಯಾವ ರೀತಿ ಡ್ರಗ್ಸ್ ನ ಕನ್ಸ್ಯೂಮ್ ಮಾಡ್ಬೋದು, ಅಥವಾ ಹೋಮ್ ರೆಮಿಡೀಸ್ ಏನಾದ್ರೂ ಇದೆಯಾ ಅಂತ? ಎಸ್. ಸೊ ನಮ್ಮ ಅಜ್ಜಿ ತಾತನ ಕಾಲದಿಂದ ಬಂದಿರುವಂತಹ ಹೋಮ್ ರೆಮಿಡೀಸ್ ನಮ್ಮ ಮನೆಯಲ್ಲೇ ಇದೆ. ನಮ್ಮ ಇಂಡಿಯನ್ ಸ್ಪೈಸಸ್, ನಮ್ಮ BM ವೆಂಕಟೇಶ್ ಸರ್ ಅವರು, ನಾವು ಅಪ್ಪಟ ಶಿಷ್ಯ, ಅವ್ರು ಹೇಳಿದ್ದನ್ನೇ ಫಾಲೋ ಮಾಡ್ತೀವಿ. ಅವ್ರ ರೆಫರೆನ್ಸ್ ಪ್ರಕಾರನೇ ನಮ್ಮ ಮನೆಯಲ್ಲಿ ಇಂಡಿಯನ್ ಸ್ಪೈಸಸ್ ಏನಿರ್ತಾವಲ್ಲ ಅದರಿಂದ ಮಾಡಿರುವಂತಹ ಕಷಾಯ ಅದಕ್ಕಿಂತ ಮಿಗಿಲಾಗಿದ್ದ ಕಾಫ್ ಸಿರಪ್ ಯಾವುದೂ ಇಲ್ಲ. ಸೊ ಅರಿಶಿಣ, ಕಾಳು ಮೆಣಸು, ಲವಂಗ, ಜೇನುತುಪ್ಪ ಇದನ್ನೆಲ್ಲನೂ ಸ್ವಲ್ಪ ತೆಳುವಾದ ಹಾಲಿಗೆ ಅಥವಾ ನೀರಿಗೆ, ಬಿಸಿನೀರಿಗೆ ಹಾಕಿ ಅದರದೊಂದು ಕಷಾಯ ಮಾಡಿ ಅದನ್ನ ಸೇವನೆ ಮಾಡೋದ್ರಿಂದ ಎಂಥ ಕಫ್, ನಮ್ಮ ಈ ಥ್ರೋಟಿಗೆ ಎಷ್ಟು ಒಂದು ಸೂತಿಂಗ್ ಎಫೆಕ್ಟ್ ಆಗಿರುತ್ತೆ. ನೀವು ಚಿಕ್ಕ ಮಕ್ಕಳಿಗೆ ಯಾವಾಗಲೂ ಮದ್ದು ಬೇಕಾಗೋದಿಲ್ಲ. ಮೋಸ್ಟ್ ಆಫ್ ದ ಟೈಮ್ ಚಿಕ್ಕ ಮಕ್ಕಳಿಗೆ ವೈರಲ್ ಕಾಫೇ ಕಾರಣ ಇರುತ್ತೆ. ವೈರಲ್ ಕಾಫು ಎಷ್ಟೊಂದು ಅಧ್ಯಯನ ಮಾಡಿದ ನಂತರನೂ ನಮಗೆ ಗೊತ್ತಾಗಿದೆ ಅಂದ್ರೆ ಅದಕ್ಕೆ ಸ್ಪೆಸಿಫಿಕ್ ಆಗಿ ಮೆಡಿಸಿನ್ ಏನಿಲ್ಲ. RSV ವೈರಸ್ ಅಂತ ಹೇಳ್ತೀವಿ, ತುಂಬಾ ಕಾಮನ್ ಆಗಿ ಕಾಣುವಂತ ಕಾಮನ್ ಕೋಲ್ಡ್, ಕಾಮನ್ ಫ್ಲೂಗೆ ಜಾಸ್ತಿ ಮೆಡಿಸಿನ್ ಕೊಡೋ ಅವಶ್ಯಕತೆ ಇಲ್ಲ. ಅವು ಸೆಲ್ಫ್ ಲಿಮಿಟಿಂಗ್ ಇರುತ್ತೆ. ಅದಕ್ಕೇನು ತಾತ್ಕಾಲಿಕವಾಗಿ ಆ ಕೆಮ್ಮಿನ ರಭಸದಿಂದ ಅವ್ರಿಗೆ ನೋವು ಉಂಟಾಗ್ತಿರುತ್ತೆ, ಅವ್ರಿಗೇನು ಸುಸ್ತಾಗ್ತಾ ಇರುತ್ತೆ, ಅದನ್ನ ನಾವು ಅವ್ರಿಗೆ ಪ್ರೊಟೆಕ್ಟ್ ಮಾಡಿದ್ರೆ ಸಾಕು. ಅದಕ್ಕೆ ಒಂದ್ ಸ್ವಲ್ಪ ಚಿಕ್ಕ ಮಕ್ಕಳಿಗೆ ಜೇನುತುಪ್ಪ ಸೇವನೆ ಮಾಡಿಸೋದ್ರಿಂದ ಎಷ್ಟೋ ಸೂತಿಂಗ್ ಎಫೆಕ್ಟ್ ಇರುತ್ತೆ. ಈ ತರ ಹಾಲು ವಿತ್ ಅರಿಶಿಣ ಮಿಶ್ರಣದಿಂದ ಕೊಡೋದ್ರಿಂದ ಕಡಿಮೆ ಆಗುತ್ತೆ. ಒಂದು ಬೆಳ್ಳುಳ್ಳಿ, ಇದು ನಾನು ರುಟೀನ್ ಆಗಿ ಹೇಳ್ತೀನಿ, ಡೈಲಿ ಬೆಳಗ್ಗೆ ಒಂದು ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿನ, ಅಕಸ್ಮಾತ್ ನಿಮ್ದು ಹೀಟ್ ಬಾಡಿ ಇರ್ಲಿಲ್ಲ ಅಂತಂದ್ರೆ ಅದನ್ನ ತಿನ್ನೋದ್ರಿಂದ ಆ ಬೆಳ್ಳುಳ್ಳಿಯಲ್ಲಿ ಅಲಾನಿನ್ ಅಂತ ಒಂದು ಕಂಟೆಂಟ್ ಇರುತ್ತೆ. ಅಲಾಸಿನ್ ನಮ್ ಜಲ್ ಜೊತೆಗೆ ಸೇರಿದಾಗ ಅಲಾಸಿನ್ ಅಂತ ಆಗುತ್ತೆ. ಅದರಿಂದ ನಮ್ಮ ರೋಗಾಣು ಕೀಟಾಣುಗಳು ಏನ್ ಬರ್ತಾ ಇರುತ್ತೆ ಅದು ಆಂಟಿಫಂಗಲ್, ಇಟ್ ಹ್ಯಾಸ್ ಅ ವೆರಿ ಗುಡ್ ಆಂಟಿಫಂಗಲ್, ಆಂಟಿ ಬ್ಯಾಕ್ಟೀರಿಸೈಡಲ್ ಎಫೆಕ್ಟ್ ಇರುತ್ತೆ. ಅದನ್ನ ತಿನ್ನೋದ್ರಿಂದ ಬಾಯಿಯಲ್ಲಿರುವಂತಹ ರೋಗಾಣು ಕೀಟಾಣು ಕ್ರಿಮಿಕೀಟಗಳೆಲ್ಲ ನಾಶವಾಗಿ ಹೋಗುತ್ತೆ. ಅದರಿಂದ ಪ್ರೊಟೆಕ್ಷನ್ ಸಿಗುತ್ತೆ. ಓಕೆ, ಕಾಫ್ ಸಿರಪ್ ಕುರಿತಾಗಿ ಸಾಕಷ್ಟು ಮಾಹಿತಿನ ತಿಳಿಸಿಕೊಟ್ರಿ. ಯಾವ ರೀತಿ ಅದನ್ನ ಬಳಸಬೇಕು, ಓವರ್ ಡೋಸ್ ಆದ್ರೆ ಏನೇನ್ ಪ್ರಾಬ್ಲಮ್ಸ್ ಆಗುತ್ತೆ, ಇದರ ಬಗ್ಗೆ ಮಾಹಿತಿನ ತಿಳಿಸಿಕೊಟ್ರಿ ಸರ್. ಧನ್ಯವಾದ. ಥ್ಯಾಂಕ್ ಯು. ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.